ಹೋಯ್ ನಮಸ್ಕಾರ ಮರೆ ಶನಿವಾರ ಅಂದಳೆ ಅತಿಥಿ ಗಂತೆ ಕಾಣ್ಬೇಡಿ ಹೊತ್ತು ಕಾಲದ ಕಾರ್ಯಕ್ರಮ ಶುರುವಾಯಿತು ಪದರ್ತಿಗೆ ಸಿಗೋಸ್ತಿವಿ ಹೆಂಗಸರು ಪ್ಯಾಟಿ ಹೋಯ್ ಬತ್ತಿ ಗಣಸರು ಮೊಬೈಲ್ ಹೊತ್ತು ಕೂಕೊಂಡೆ ಫ್ರೆಂಡ್ಗಳ ಮ್ಯಾಚ್ ಕಂತೆ ಗಣಗಳ ಅಲಿಚೂರು ಕುಟ್ಟಿ ಬಾಯ ಕಂತೆ ಹಳೆಯರು ಮಳೆಯರು ಮೈ ತುಂಬ ಹಕ್ಕಿ ಕಂಡ ಓಡೋ ಚಿಪ್ ಚಿರಿಪಿರಿ ಮಕ್ಕಳು ನಿಮ್ಗೆಲ್ಲರಿಗೂ ಕಲಾ ಅಚ್ಚುಗುರವರ ಹಳಿ ಹಂಬಲ್ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತವನ್ನು ಕೋರ್ತಾ ಇತ್ತು ಕಾರ್ಯಕ್ರಮದ ಪ್ರಾಯೋಜಕರು ಸಂಕೇತ್ ಕುಲಾಲ್ ನೈಲಾಡಿ ಈಶ್ವರ್ ಇಲೆಕ್ಟ್ರಿಕಲ್ಸ್ ಯಾವುದೇ ರೀತಿಯ ವೈರಿಂಗ್ ಮತ್ತು ಪ್ಲಂಬರ್ ಕೆಲಸಗಳಿಗಾಗಿ ಸಂಪರ್ಕಿಸಿ ಈಶ್ವರ್ ಕುಲಾಲ್ ನೈಲಾಡಿ ಕರ್ನಾಟಕ ರಾಜ್ಯ ಅನುಮತಿ ಪಡೆದ ಕ್ಲಾಸ್ ಫಸ್ಟ್ ಎಲೆಕ್ಟ್ರಿಕಲ್ ಕಾಂಟ್ರಾಕ್ಟರ್ ಶಿರಿಯಾರ ಹೋಟೆಲ್ ಖುಷಿ ಹಾಗೂ ಕ್ಯಾಟರರ್ಸ್ ಶಿರಿಯಾರ ನಮ್ಮಲ್ಲಿ ಅತ್ಯುತ್ತಮ ಮಟ್ಟದ ಎಲ್ಲ ವಿಧದ ಮಾಂಸಾಹಾರಿ ಊಟವನ್ನು ಕ್ಲಪ್ತ ಸಮಯದಲ್ಲಿ ತಲುಪಿಸಲಾಗುವುದು ಸಂಪರ್ಕಿಸಿ ವಿನಯ್ ಪೂಜಾರಿ ಹೋಯ್ ಇವತ್ತಿನ ನಮ್ಮ ಕಾರ್ಯಕ್ರಮ ಭಾರಿ ಗರ್ಜಿ ಇತ್ತು ಅದು ಏನು ಕೇಳಿದ್ರೆ ಈ ಗೂಳಿ ಮೀನು ಹಿಡು ಗೂಳಿ ಇತ್ತು ಕಣೆ ಆ ಗೂಳಿ ಮಾಡೋದ್ರ ಬಗ್ಗೆ ಮತ್ತು ಅದರ ಉಪಯೋಗದ ಬಗ್ಗೆ ಎಲ್ಲ ನಿಮ್ಗೆ ಇವತ್ತಿನ ಕಾರ್ಯಕ್ರಮದ ನಾವು ತಿಳಿಸಿಕೊಡುತ್ತೆ ಹಾಗೆ ಅದಕ್ಕೂ ಮುಂಚೆ ಇವತ್ತು ನಮ್ಮದು 17ನೇ ಸಂಚಿಕೆ ಹಾಗೆ 16ನೇ ಸಂಚಿಕೆ ನಿಮಗೊಂದು ಒಗಟ್ ಕೇಳಿತ್ತು ಆ ಒಗಟಿನ ಉತ್ತರ ಏನಂದಳಿ ಕೇಳಿತ್ತು ಹೆಚ್ಚಿನ ಜನ ಸುಮಾರು ಉತ್ತರ ಎಲ್ಲ ಕಳಿಸ್ರಿ ಯಾಕಂದ್ರೆ ಹೇಳಿರಿ ಈ ಸಲ ಸುಲಭದಂಗೆ ಕಳಿಸ್ರಿ ನಾವು ಅವಶ್ಯವಾಯ್ದು ಹೊಸ್ತಿಗೆ ಬೇಕಾತಂದಳಿ ಹೇಳಿತ್ತು ಹಾಗಾಗಿ ಕೆಲವರು ಅಂತ ಹೋಯ್ತು ಎರಡು ಉತ್ತರ ಕಳಿಸ್ರಿ ಅದ್ರ ಉತ್ತರ ಏನಂದಳಿ ಆ ಹಾಡಿತ್ತು ಕಣಿ ಹಾಡಿದ ರೂಪದಾಗೆ ಹೇಳುತ್ತೆ ಮೊದಲಿಗೆ ಪ್ರಶ್ನೆ ಏನು ಕೇಳಿದ್ರೆ ನೆತ್ತರ ಕಂದಡಿ ಹಾವ ಕೊಚ್ಚುವೆ ಹಚ್ಚುವೆ ಕೊಚ್ಚಿ 16 ಹೋಳ್ ಮಾಡುವೆ ಕೊಚ್ಚಿ 16 ಹೋಳ್ ಮಾಡುವೆ ಎಲೆ ಹೆಣ್ಣೆ ಜಾಣೆ ಕನ್ನಡ ದುರ್ತೃವ ತಿಳಿದೇಳ ನಿನ್ನ ಕನ್ನಡ ಧಾಡ 12 ನಾ ಬಲ್ಲೆ ಕನ್ನಡ ಶಿವನ ಪದನಾವು ಕನ್ನಡ ಶಿವನ ಪದನಾವೆಂಬುಲಿ ಹಾಡ ಹರ್ಗಿ ದಡಿ ಅಲ್ದೆ ಹೊರತುಂಟ ಗೊತ್ತಾಯ್ತಲ್ದೆ ಅದು ಪ್ರಶ್ನೆ ಕಡೆಗೆ ಹೇಳೋದು ಉತ್ತರ ಉತ್ತರ ಅಂತ ಕೇಳಿದ್ರೆ ಹರ್ಗಿ ದಡಿ ಅಂದಾಳಿ ಹೆಚ್ಚಿನ ಜನಕ್ಕೆ ಇದಕ್ಕೆ ಅಂತ ಕಳ್ಸಿರು ಕೇಳಿದ್ರೆ ಕೆಲವರು ಕೆಸ ಅಂದಾಳಿ ಕಳಿಸಿರು ಕೆಲವರು ಹರ್ಗಿ ಅಂದಾಳಿ ಕಳಿಸಿರು ಇನ್ನು ಕೆಲವರು ರಗ್ಳಿಯೇ ಬೇಡ ಏಡ್ರ ಯಾವ್ದಾರು ಒಂದು ಅವರೇ ಸಮಾಧ ಬೆಚ್ಕಾಣ್ಲಿ ಅಂದಾಳಿ ಹೊರ್ಕ್ಯಾಸ ಅಂದಾಳಿ ಕಳಿಸಿರಿ ಹೊರ್ಕ್ಯಾಸ ಅವಶ್ಯ ಹೊಸ್ತಿಗೆ ಬೇಕಾತ್ತ ಹಂಗೆ ಎಲ್ಲರೂ ಕಳಿಸಿರ ಅದು ಕೆಲವರು ಅದಕ್ಕೆ ಹರ್ಗಿ ದಡಿ ಅಂದಾಳಿ ಉತ್ತರ ಕೊಡ್ತಾರೆ ಅದಕ್ಕೆ ಸರಿಯಾದ ಉತ್ತರ 100ಕ್ಕೆ 100 ಸರಿಯಾದ ಉತ್ತರ ಯಾವ್ದು ಕೇಳಿದ್ರೆ ಅದು ಹರ್ಗಿ ದಡಿಯೇ ಯಾರಲ್ಲ ಹರ್ಗಿ ದಡಿ ಅಂದಾಳೇ ಉತ್ತರ ಕೊಟ್ಟಿರಿ ನೀವು 100ಕ್ಕೆ 100 ಸರಿಯಾದ ಉತ್ತರವೇ ಹೇಳಿರಿ ಅಂತ ಅರ್ಥ ಇನ್ನು ಕೆಲವರು ಯಾವ್ದು ಕೊಟ್ಟಿರು ಕೇಳಿದ್ರೆ ಕೆಸ ಅಂದಾಳಿ ಕೊಟ್ಟಿರಿ ಇನ್ನು ಕೆಲವರು ಕೆಲವರು ಈ ಒಗ್ಗಟ್ಟಿ ಕೆಸ ಅಂದಾಳಿ ಹೇಳತ್ರಮ್ರು ಉತ್ತರ ನಾವು ಕೇಂಡಾಗಳಿಕೆ ಕೆಲವರು ಕೆಸ ಅಂತಾರೆ ಕೆಲವರು ಹೊರ್ದಡಿ ಅಂತರಮ್ ಎಂತ ಕೇಳಿ ಕಪ್ಪು ಕೆಸ ಇರತ್ತೆ ಕಣೆ ಕಪ್ಪು ಕೆಸ ಅಂದ ಕಾಪಕ ನಾವು ಹೇಳುತ್ತಾದ್ರೆ ಕಪ್ಪು ಕೆಸ ಅದ್ರ ಮೇಲೆ ಸುಪ್ಪಿ ಹೊತ್ತಿಗೆ ಒಂದು ನಮ್ಮನೆ ಕಡುಪು ಕೆಂಪು ಕಣಗಿರುತ್ತೆ ನೆತ್ರ ಕಂದಡಿ ಹಾವು ಒಂದು ನಮ್ಮನೆ ಹಾಂಗೆ ಅಲ್ದ ಅದಕ್ಕೆ ಹಂಗೆ ಹೋಸ್ತ್ರಿ ಇನ್ನು ಕೆಲವರು ಎಂತಂದ್ರೆ ಹೊರ್ಗಿದಡೆ ಹೆಂಗು ಈ ಕೆಂಪು ಹರ್ಗಿ ಇತ್ತು ಕಣಿ ಕೆಂಪು ಹರ್ಗಿ ಕೆಂಪು ಇರತ್ತಲ್ದ ಹಾಗೆ ಅದನ್ನು ನೆತ್ರ ಕಂದಡಿ ಹಾವಿಗೆ ಹೋಸ್ತ್ರ ಅದು ನಿಜವಾದ ಉತ್ತರ ನೆತ್ರ ಕಂದಡಿ ಹರ್ಗಿ ನಾವೇನು ಮಾಡಿದ್ ಕೇಳಿದ್ರೆ ಈ ಸಂಚಿಕೆ ಹೆಂಗೆ ಹರ್ಗಿ ಕೊಟ್ಟಾರದು ತಗೊಂಡಿತ್ತು ಕೆಸ ಅಂದಳಿ ಕೊಟ್ಟಾರ ಉತ್ತರ ತಗೊಂಡಿತ್ತು ಇನ್ನು ಕೆಲವರು ಕದ್ರ ಅಂದಳಿ ಕಳಿಸಿರಿ ಇನ್ನು ಕೆಲವರು ಎಂಥದ್ದು ಮುಳ್ಚಾಂತಿಕಾಯಿ ಹಾಗಲ್ಕಾಯಿ ಅಂದಳಿ ಎಲ್ಲ ಕಳಿಸಿರು ಅದು ಯಾವುದೂ ಅಲ್ಲ ಅವೆಲ್ಲ ತಪ್ಪು ಉತ್ತರ ಎಂಥದ್ದೇ ಇಲ್ಲಿ ಉತ್ತರ ಕಳಿಸೋದಕ್ಕೆ ಭಾರಿ ಖುಷಿ ಆಯಿತು ನಿಮ್ಮ ಪ್ರೀತಿ ವಿಶ್ವಾಸ ಪ್ರೋತ್ಸಾಹ ಹಿಂಗೆ ಕೊಡ್ತಾ ಇರಕ್ಕ ಹಾಗೆ ಇವತ್ತು ನಮ್ಮ ಕಾರ್ಯಕ್ರಮದ ಗೂಳಿ ಅಂದಳಿ ಹೇಳ್ತು ಗೂಳಿ ಬಗ್ಗೆ ನಿಮಗೆ ಮಾಹಿತಿಯನ್ನು ಕೊಡತ್ತೆ ನಾವು ಇವತ್ತಿನ ಸಂಚಿಕೆ ನಿಮ್ಗೆ ಏನು ತಿಳಿಸಿಕೊಡತ್ತೆ ಅಂತ ಹೇಳಿದ್ರೆ ಗೂಳಿ ಬಗ್ಗೆ ನಿಮ್ಗೆ ಇಲ್ಲಿ ಕಂಡು ಗತಿ ಗೊತ್ತಾಯ್ತು ಈ ಗೂಳಿ ಇತ್ತು ಕಾಣಿ ಗೂಳಿ ಹೆಂಗೆ ಬೇರೆ ಬೇರೆ ಜಾತಿಯವಿದ್ದೋ ದೊಡ್ಡ ಗೂಳಿ ಸಣ್ಣ ಗೂಳಿ ಹೀಗೆ
ತರ ತರದ ಬೇರೆ ಬೇರೆ ನಮ್ಮನಿದೆಲ್ಲ ಇತ್ತು. ನಾವು ಇವತ್ತು ಯಾವ್ದು ಕೇಳಿದ್ರೆ ಈ ಎಸಿಡ್ ಹಿಡು ಗೂಳಿ, ಎಸಿಡ್ ಹಿಡಿತ್ರಿ ಇದ್ರಂಗೆ. ಕೆಲವ್ರು ಇದ್ರಂಗೆ ಮೀನು ಹಿಡುಕು ಆತ ಅಂತ ಹೇಳ್ತಾರೆ, ನಂಬದಂಗೆ ಹೆಚ್ಚಾಗಿ ಇದನ್ನ ಎಂತ ಮಾಡ್ತಾರೆ ಕೇಳಿದ್ರೆ ಇದ್ರಾಗೆ ಎಸಿಡ್ ಹಿಡು ಗೂಳಿ. ಈ ಎಸಿಡ್ ಹಿಡು ಗೂಳಿನ ಇವತ್ತು ಮಾಡೋದು ಹೆಂಗೆ, ಅದ್ರ ಉಪಯೋಗ ಏನು ಎಲ್ಲ ನಿಮ್ಗೆ ಇವತ್ತು ನಾವು ತಿಳಿಸಿಕೊಡುತ್ತಾ, ಈ ಗೂಳಿ ಬಗ್ಗೆ ಮತ್ತು ಇವತ್ತು ಮಾಡೋದು ಹೆಂಗೆ, ಇದರ ಉಪಯೋಗ ಅಲ್ಲ ಅಂತ ಹೇಳಿ ತಿಳಿಸಿಕೊಡೋದು ಯಾರು ಕೇಳಿದ್ರೆ ಬಾಬಣ್ಣ ನಾಯಕ್ ಹೊನ್ಕಲ್ ಅವರ. ಅದ್ರ ಬಗ್ಗೆ ಒಳ್ಳೆ ರೀತಿಯಾಗಿ ಒಂದು ಗೂಳಿ ಮಾಡಿ ಒಳ್ಳೆ ರೀತಿಗೆ ನಮ್ಗೆ ತೋರಿಸಿಕೊಟ್ಟಿರ. ಈ ಒಂದು ಗೂಳಿ ಮಾಡಿರ ಕಣಿ, ಈ ಕಾಂಬಕ್ಕಿದು ಒಳ್ಳೆ ಉರುಟು ಉರುಟಾಯಿ ಒಳ್ಳೆ ಅಲಂಕಾರಿಕ ವಸ್ತು ಕಣಗಿತ್ತು. ಕಾಂಬಕ್ಕೆ ಅಲಂಕಾರಿಕ ಆಗಿ ಬೆಚ್ಚಕೊಂಡಿದ್ರೆ ಅಲಂಕಾರಿಕವೂ ಆಯ ಇರುತ್ತೆ. ಆದ್ರೆ ನಮ್ಮ ಹಿಂದಿನವ್ರು ಎಷ್ಟು ಚುರುಕು, ಅವ್ರ ಬುದ್ಧಿ ಎಲ್ಲ ಎಷ್ಟು ಮಟ್ಟಿಗಿದ್ದಿತ್ತು ಅಂತ ಹೇಳಿ ಹೇಳೋಕೆ, ಇಂಥ ಒಂದೊಂದು ಅವ್ರದ್ದು ಕರಕುಶಲತೆಗಳೇ ಅದಕ್ಕೆ ಸಾಕ್ಷಿ. ಯಾಕೆಂದ್ರೆ ಅವ್ರ ಮಂಡಿ ಎಷ್ಟು ಖರ್ಚು ಮಾಡಿರಿ, ಇದ್ರ ಒಳಗೆ ಎಸಿಡ್ ನಮ್ಮ ಅದೇ ಈ ಏಡಿಗೆಲ್ಲ ಎಸಿಡ್ ಅಂತ ಕಣಿ, ಎಸಿಡ್ ಇದ್ರ ಒಳಗೆ ಹಾಪಕತ್ತೆ, ಇದ್ರ ಒಳಗೆ ಹಾಪಕತ್ತೆ, ಆರೆ ಪುನಃ ಇದರಿಂದ ಹೊರಗೆ ಬಪ್ಪಕ್ಕೆ ಹೋಗತ್ತಿಲ್ಲ. ಅಂದ್ರೆ ಅದರದ್ದು ರಚನೆ ಯಾವ ರೀತಿ ಇರುತ್ತೆ ಅಂತ ಹೇಳಿ ನೀವೇ ಕಲ್ಪನೆ ಮಾಡ್ಕೊಂಡು ಅದ್ರ ಬಗ್ಗೆ ಪೂರ ಮಾಹಿತಿ ಮಾಡೋದನ್ನೆಲ್ಲ ನಿಮ್ಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ತೋರಿಸಿಕೊಡತ್ತೆ. ಈಗ ಗೂಳಿ ಮಾಡ್ಕರ್ ಮುಂಚೆ ಇದು ಪೂರ್ವ ತಯಾರಿ ಅಲ್ದ, ಮೊದಲು ಈ ನಮ್ಮನೆಯೆಲ್ಲ ಮಾಡ್ಕೊಂಡು ಗೂಳಿ ಮಾಡೋಕೆ ಈ ಮೊದಲು ಒಂದು ಬೀಳು ಹಾಕೊಂಡಿರಿ. ಅದು ಯಾವ ಬೀಳು, ಯಾವ್ದು? ಗೆಂಟ್ ಬೀಳು ಅಂತ ಹೇಳಿ. ಆ ಬೀಳಿನ ಹೆಸರು ಗೆಂಟ್ ಬೀಳು. ಹೌದು. ಅದನ್ನ ರೌಂಡ್ ಮಾಡಿ ಒಂದು ಊಟ ಮಾಡ್ಕೊಂಡು ಕಲಬರ್ತಿಗೆ ಮೊದಲು ಒಂದು ಹಿಂಗ್ ಊಟ ಮಾಡ್ಕೊಂಡು ಈ ತರ ಕಟ್ಟಿ ಇದನ್ನ ಕಟ್ಕೊಂಡ್ಕೆ. ಈ ಕಟ್ಕೊಂಡ್ಕೆ ಯಾವ ಬೀಳು ಇದೆ? ಅದು ಕೋಳಿ ಬೀಳು ಅಂತ ಹೇಳಿ ನೋಡಿ, ಇಲ್ಲಿ ಇತ್ತಲ್ಲ ಇದೆಲ್ಲ ಕೋಳಿ ಬೀಳು ಅಂತ ಹೇಳಿ. ಪೂರ್ತಿ ಕೋಳಿ ಬೀಳು. ಅದು ಕೋಳಿ ಬೀಳು, ಇದು ಗೆಂಟ್ ಬೀಳು. ಹೌದು. ಆ ಗೆಂಟ್ ಬೀಳನ್ನ ದಪ್ಪದ ಅಂತ ತಕೊಂಡು ಹೀ ಮಾಡಿ ಕಟ್ಕೊಂಡ ಕಡಿಕ್ ಇದ್ರೊಳಗೆ ಹೀ ಮಾಡಿ ಬೆಚ್ಕೊಂಡ ಇದೆಲ್ಲ ಬೆದ್ರು. ಬೆದ್ರು ಬೆದ್ರನ್ನ ಹಿಂಗೆ ಅಂದ್ರೆ ಒಂದು ಬೆದ್ರುಗಳು ತಕ್ಕ ಬಂದ ಸಿಕ್ಕಣ ಕಲ್ದ. ಹೌದು, ಎಲ್ಲ ಸಿಗ ಮೊದ್ಲು ಈ ಟೈಪ್ ಮಾಡ್ಬೇಕು. ಹಂಗ್ ಮಾಡ್ಕಣಕ ಈ ತರ ಮಾಡಿ ಈ ಮೇಲಿಂದೆಲ್ಲ ಇದೆಲ್ಲ ಇರುತ್ತಲ್ಲ ಕೆಸಿ ಎಲ್ಲ ಕೆಸಿ ತಗೋದು ಅಲ್ಲಿತ್ತು ಕಾಣಿ. ಹಾಗೆ ಆ ಬೆದ್ರನ್ ತಂದು ಒಂದು ಬೆದ್ರ ಒಂದ್ ನಾಲ್ಕು ಭಕ್ತಿ ಮಾಡ್ಕೊಂಡ ಕಡಿ ಮತ್ತದ್ರ ಮತ್ತೆ ನಾಲ್ಕರ ಮತ್ತೊಂದು ಎಂಟು ಹತ್ತು ಒಟ್ಟಿಗೆ ಎಂಟು ಭಕ್ತಿ ಮಾಡ್ಕೊಂಡು ತೇಳು ತೇಳು ಮಾಡಿ ಎಲ್ಲ ಕತ್ತಂಗ್ ಕೆರ್ಸ್ಕಂತ ಬರ್ತದೆ. ಕೆರ್ಸಿ ಈ ತರ ಎಲ್ಲ ಮಾಡಿ ಸಾಫ್ ಮಾಡಿ ಕೀಳ್ಸ್ಕಂತ ಎಲ್ಲ ಬದಿ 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 ಎಲ್ಲ ಬದಿ ಬದಿ ಬರ್ಕಲ್ಲ ಎಲ್ಲ ಕೀಸಿ ಕೀಸಿ ಹಿಂಗೆ ಗೆಂಟ್ ಬೀಳಂಗ್ ಮಾಡ್ದ ಉರುಟ್ ಇತ್ತಲ್ಲ ಅದ್ ಬೆಚ್ಕೊಂಡ ಅದ್ರ ಸುತ್ತಕ್ಕಿದ್ ನೋಡ್ಕಂತ ನೋಡ್ಕಂತ ಸುತ್ತಕ್ಕು. ಹೌದು, ರೌಂಡ್ ಬರ್ಕಲ್ಲ. ಹಾ, ರೌಂಡ್ ಬರ್ಕ ಅಂದ್ರೆ ಇಷ್ಟಿಷ್ಟು ಒಂದು ಮಧ್ಯ ಮಧ್ಯ ಇಷ್ಟಿಷ್ಟು ಬಿಟ್ಟು ಗ್ಯಾಪ್ ಅಂತ ಹೇಳಿ. ಹಾ, ಅಷ್ಟಷ್ಟು ಬಿಟ್ಟು ಮಾಡ್ಕಂತ ಬಪ್ಪದ ಮಾಡ್ಕಂತ ಬಪ್ಪದ ಹಿಂಗ್ ಅದ ಮಾಡೋಕು ಕೆಲಸ ಮಸ್ತ್ ಅಲ್ದ? ಸುಮಾರು ಕೆಲಸ. ಬೆದ್ರನೆಲ್ಲ ತಂದ ಅದನ್ನ ಸಾಫ್ ಮಾಡಿ ಒಟ್ಟಿ ಕೀಳ್ಸಿ ಕೀಳ್ಸಕಲ್ಲ, ಅದು ಕೀಳ್ಸೋಸರಿಗೂ ಮಸ್ತ್ ಜಾಗೃತಿ ಬೇಕಲ್ಲ. ಕೈಯಾಗೆಲ್ಲ ತಾಂಗ್ ಗಾಯ ಎಲ್ಲ ಗಾಯ ಹತ್ತ ಬಕ್ಕಂಡೆ ಹತ್ತಲೆ. ಹೌದು, ಬೆದ್ರೆಲ್ಲ ತಕೊಂಡ್ ಬಾಪ್ಸರಿಗೆ ಅದೆಲ್ಲ ಬಕ್ಕಂಡು ಹತ್ತ ನಂತರ ಅಲ್ಲ. ಈ ವಾಂಟಿ ವೀಂಟಿ ಮಾಡಿದ್ರೆ ಜಾಸ್ತಿ ಇದಾಗ್ತಿಲ್ಲ. ಆ ಬೆದ್ರ ವಾಂಟಿ ಮತ್ತೆ ಇನ್ನೊಂದ್ ತೆಮಿ ಅಲ್ಲ, ತೆಮಿ ಮೂರ್. ಆ ಬೆದ್ರ ಅಂತ ಹೇಳಿದ್ರೆ ಈಗ ಗೊತ್ತ ಮನಿಗೆಲ್ಲ ಮುಂಚೆ ಮಾಡಿಗೆಲ್ಲ ಹಾಕ್ತಿದ್ರು, ಮಾಡಿಗೆಲ್ಲ ಹಾಕ್ತಿರಲ್ಲ ಅದು ಬೆದ್ರ ಗಳು. ಹೌದು, ಗಳು ಇದ್ರಲ್ಲ ಅದೇ ಗಳ. ಗಳ ಕಡಿಗೆ ಅದರ ಮೇಲೆ ವಾಂಟಿ ವಾಂಟಿ ಇದು ತೆಮಿ ತೆಮಿ. ಹಾ, ತೆಮಿ ಮತ್ತೆ ವಾಂಟಿ ಹೆಚ್ಚು ಕಮ್ಮಿ ಒಂದೇ ನಮ್ಮನೆ ಇರ್ತು ಅದು ಒಂದೇ ತರ ಇರು ಕಾಮಕಲ. ಅದು ಗುರ್ತು ಹಿಡುದು ಹೆಂಗ್ ನಾವು ಅದನ್ನ? ಅದು ಗುರ್ತು ಅಂದ್ರೆ ಎಲ್ಲಿ ಎಲ್ಲ ಗುರ್ತು ಹಿಡ್ಕತ್ತೆ. ವಾಂಟಿ ಅಂದ್ರೆ ಸೊಪ್ಪೂರ ಎಲ್ಲಿ ಸೊಪ್ಪೂರ ಎಲ್ಲಿ. ತೆಮಿ ಅಂತ ಹೇಳ್ರೆ ಅದು ಹಿಂಗೆ ರೌಂಡ್ ರೌಂಡ್ ಈ ಗೆಂಟ್ ಇರುತ್ತಲ್ಲ ಈ ಟೈಪ್, ಇದು ದೂರ ದೂರ ಇರುತ್ತೆ ಇಲ್ಲಿ. ಇದು ಯಾವ್ದ್ರದ್ದು? ಇದು ಇದು ತೆಮಿ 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 ಹಿಂಗೆ ಅಚ್ಚಚ್ಚಿ ಗೆಂಟ್ ಇದ್ರೆ ಅದು ವಾಂಟಿ. ಇನ್ನು ಒಂದ್ ಸ್ವಲ್ಪ ದಪ್ಪ ಇರುತ್ತೆ ಅದು ಗಳ, ಅದೇ ಗೊತ್ತಲ್ಲ ಮಾಡಿ ಅದು ಏಣಿಗೂ ಹತ್ತು. ಹೌದು, ಏಣಿ ಮಾಡ್ತಾರೆ ಗಾಳಿನ ಅಂಡಿ ಅಂದಾಳೆ ಎಲ್ಲ ಮುಂಚೆ ಮಾಡ್ತಿದ್ರಲ್ಲ. ಅಲ್ಲ, ಗಾಳಿನ ಅಂಡಿ ಮತ್ತೆ ಈ ಗಂಟಿ ಕುತ್ತಿಗೆ ಮರಣಿ ಎಲ್ಲ. ಹಾ, ಮರಣಿ. ಹೌದೌದು, ಆ ಮರಣಿ ಕಾಲ ಎಲ್ಲ ಕೈದಾಯ್ತು. ಮುಂಚೆ ಗಂಟಿ ಗುರ್ತಕ್ಕೆ ಎಲ್ಲಾರು ಶಬ್ದ ಹತ್ತಲ್ಲ, ಶಬ್ದ ಹತ್ತಲ್ಲ. ಈಗೆಲ್ಲ ನಮ್ಮ ನಮ್ಮನೆ ಗಂಟಿ ಬಂತ ಅದನ್ನ ಮರಣಿ ಅಲ್ಲ. ಹೌದು, ಎಲ್ಲ ಮರಣಿ ಕಟ್ಟಿ ಬಿಟ್ಟು ಎಲ್ಲ ಗಂಟಿ ಬಂತಲ್ಲ. ಹಾ, ಮರಣಿ ಎಲ್ಲ ಮಾಡುವರು ಇದ್ರ ಮಾರ್ಗೋಯ್ತು ನಿಮ್ಗೆ? ಗೊತ್ತಿಲ್ಲ. ಮಾಡುವಾರಿಲ್ಲ ಈಗ ಅಲ್ಲ, ಈಗೆಲ್ಲ ಗಂಟಿ ಕುತ್ತಿಗೆ ಮಾ ಯಾರು ಕೊಡ್ತಾರೆ? ಗಂಟಿ ಮೇಯಿಸೋದಿಲ್ಲ ಅಲ್ಲಿ, ಗಂಟಿ ಮೇಯಿಸೋದಿಲ್ಲ. ಮೇವ ಬಳ್ಳಿ ಹಾಕೋದು ಗಂಟಿ ಮರಣಿ ಮರಣಿ ಬೇಡ, ಮರಣಿ ಬೇಡ. ಈಗ ಹೊಟ್ಟಿ ಬಂದ್ರು ಕೊಟ್ರು ಆಯ್ತು, ಕೊಟ್ಟಿರೋ ಆಯ್ತು, ಕಟ್ಟಿರೋ ಆಯ್ತು. ಈಗ ಮನ್ಸಿಗೆ ಜಾಸ್ತಿ ಗಂಟಿನ ಜಾಗೃತಿ ಮಾಡ್ತಾರೆ, ಚಾಕ್ರಿ ಮಾಡೋದು ಹಾಗೆ. ಅದೇ ಹಂಗಪ್ಪ. ಹಾ, ಇದನ್ನ ಹಿಂಗೆ ಉರುಟಾಯಿ ಹೊಡ್ಕಂತ ಬರ್ತಲ್ಲ, ಉರುಟಾಯ್ಕ ಇಲ್ದಿದ್ರೆ ಅದನ್ನ ಸುತ್ತು ಕತ್ತಿಲ್ಲ ಇದನ್ನ. ಹಾ, ಕಡಿ. ಹಾ, ಈ ಬೆದ್ರನ್ನೇ ಅದನ್ನೇ ಸುತ್ತಕಂತ ಬರ್ತಲ್ಲ, ಅದನ್ನೇ ಸುತ್ತ ಪೂರ್ತಿ. ಬೇರೆ ಅಂತ ಸುತ್ತೂಕಿಲ್ಲ, ಇದಕ್ಕೆ ಬೇರೆ ಸುತ್ತೂಕಿಲ್ಲ. ಆ ಟೈಮ್ ತೆಳುವ ಸಿಗದ್ನೆ. ಹೌದು, ಆ ಸಿಗದ್ನೆ ಪೂರ ಇದಕ್ಕೆ ಸುತ್ತಕ್ಕೆ. ಹ್ಮ್, ಕಾಂಬು ಕೊಳ್ಳೆ ಸುಲಭ ಕಣಗಿರತ್ತೆ ಮಾಡಂಗ ಒಂಚೂರ ಕಷ್ಟ, ಮಸ್ತ್ ಕೆಲಸ ಆಗ್ತದ.
ಆರು ಈಗ ಇವತ್ತಿನ ದಿವಸದಾಗ ಎಂತ ಇತ್ಕೊಂಡ್ರೆ ಈ ಗೂಳಿ ಅಂತ ಹೇಳ್ರೆ ಜನಕ್ಕೆ ಗೊತ್ತಿಲ್ಲ ಗೊತ್ತಿಲ್ಲ ಇವತ್ತಿನ ಹುಡುಗರ ಮಕ್ಕಳಿಗೆ ಅಂತ ಹೇಳ್ರೆ ಗೂಳಿ ಅಂತ ಹೇಳ್ರೆ ಈ ಕೆಲವ್ರಿ ಹೋರಿ ಅವಕ್ಕೆಲ್ಲ ಗೂಳಿ ಅಂತ ಪ್ಯಾಟಿಗೆಲ್ಲ ಹೊರ ಹಾಗೆ ಕೇಳಿಸ್ಕಂತ್ರ ಗೂಳಿ ಅಂದ್ರೆ ನಮ್ಮ ಊರಂಗೆ ಎತ್ತು ಎತ್ತು ಎತ್ತಿ ಗೂಳಿ ಅಂತ ಬಸ್ ಎತ್ತ ಅವಕ್ಕೆಲ್ಲ ಗೂಳಿ ಅಂತ ಅನ್ಸ್ಕಂತಿಲ್ಲ ಈ ಮೀನ್ ಹಿಡಿದು ಒಂದ್ ಜಾತಿ ಗೂಳಿ ತಂದು ಮನ್ಸರಿ ಹೊಂಬ್ಲೆ ಹೋಯ್ತು ಎಲ್ಲಾರ ಮನೆಗೂ ಹೆಚ್ಚೇ ಇರ್ತಿತ್ತಲ್ದ ಎಲ್ಲಾರ ಮನೆಗೆ ಇರ್ತಿತ್ತು ಪ್ರತಿಯೊಬ್ಬರ ಮನೆಗೂ ಅವಾಗ ಇರ್ತಿತ್ತದು ಹೌದು ಈಗ ಇಲ್ಲ ಹೌದು ಮುಂಚೆ ಎಲ್ಲರೂ ಮಾಡ್ತಿದ್ದೀರಾ ಈಗ ಹಂಗಲ್ಲ ಅಂದ್ರೆ ಈಗ ಮಾಡುದು ಗೊತ್ತಿಲ್ಲ ಮಾಡಿ ಕೊಟ್ಟಿದ್ರು ಅದನ್ನ ಹಾಕೋಕ್ ಮತ್ತೂ ಗೊತ್ತಿಲ್ಲ ಗೊತ್ತಿಲ್ಲಲ್ಲ ಹೌದು ಈಗ ಮಾಡಿ ಕೊಟ್ಟನ್ ಹಾಕೋದ್ ಹೆಂಗೆ ಅಂತ ಹೆಂಗ್ ಹಾಕುದ್ ಕೇಂತ್ರ ಅದ್ ಬಂದ ತಪ್ಸುದ್ ಹೆಂಗ್ ಕೇಂತ್ರ ಹೆಸರಡಲ್ಲ ಬಿದ್ರೆ ಹೆಂಗ್ ತೆಗೆದು ಯಾವ ತರ ಮಾಡ್ತಾರ ಅಂತ ಕೇಂತ್ರ ಈಗ ಕೇಂತ್ರ ಸುಮಾರೆಲ್ಲ ಇರುತ್ತೆ ಈಗ ಅಲ್ದ ಇದು ನೀವೇ ನಿಮ್ ಕಲ್ಸಿ ಕೊಟ್ಟದ್ ಯಾರಿದ್ನ ಇದು ನಮ್ಮ ಅಜ್ಜ ಇದ್ದ ನಮ್ಮ ಅಮ್ಮನ ಅಪ್ಪಯ್ಯ ಅವ್ರ ಅವಾಗೆಲ್ಲ ಮಾಡ್ತಿದ್ದೀರಿ ನಿಮ್ಮ ಅಜ್ಜಯ್ಯ ಅಜ್ಜನ ಹೆಸ್ರ ಅಜ್ಜನ ಹೆಸರು ಬೆಳ್ನಾಯ್ಕ ಅಂತ ಹೇಳಿ ಬೆಳ್ನಾಯ್ಕ ಅಂತ ಅವ್ರು ಇದನ್ನ ಮಾಡ್ತಿದ್ದೀರ ಹೌದೌದು ಅವ್ರು ನಿಮ್ ಕಲ್ಸಿ ಕೊಟ್ಟದ ಕಲ್ಸಿ ಕೊಟ್ಟಂದ್ರೆ ಅವ್ರು ಮಾಡೋಂಗೆಲ್ಲ ನಾವು ಹಂಗಂಗೆಲ್ಲ ಕಲಿತಿರ್ತಿತ್ತ ಕಂಡ ಹಂಗೆಲ್ಲ ಸ್ವಲ್ಪ ಕಂಡ್ಕೊಂಡು ಎಲ್ಲ ಮಾಡದು ಹಂಗಪ್ಪ ಇದೆಲ್ಲ ಒಂದೇನು ರೂಢಿಗೆ ಬಂತು ರೂಢಿಗೆ ಬಂತು ಈಗ ಇನ್ನು ಮುಂದೆ ಇದನ್ನ ಮಾಡುವಾರ ಮುಂದ್ ಮಾಡೋರು ನಮ್ಮ ಮಕ್ಕಳೆಲ್ಲ ಮಾಡ್ತಾರಂತೆ ನಾವು ಮಾಡಿದಂತೆ ನೀವು ಮಾಡಿದ್ರೆ ಎಲ್ಲ ಮಕ್ಕಳು ಮಾಡ್ತಾರ ಅಲ್ದಾ ಅವ್ರಿಗೆ ಅದ ಅವಶ್ಯಕತೆ ಇರುವುದಿಲ್ಲ ಇಲ್ಲ ಅದ್ ಕಲ್ತ್ಕೊಂಡ್ರೆ ಒಳ್ಳೇದು ಮಾತ್ರ ಇದೆಲ್ಲ ಒಂದು ಕೈಗಾರಿಕೆ ಅಲ್ದಾ ಹೌದು ಈ ಕಲೆ ಎಲ್ಲರಿಗೂ ಗೊತ್ತಿಪ್ಪುದಿಲ್ಲ ಹೌದು ಈಗ ನಾವು ಕಲಿತಿ ಅಂತ ಹೇಳಿದ್ರು ನಮ್ಗೆ ಗೊತ್ತಿರ್ಲಿಲ್ಲ ನಂಗೆ ಇಷ್ಟು ವರ್ಷ ಯಾರು ಹಿಂದೆ ನೀವು ಮಾಡತ್ಕೊಂಡ ಹೀಗೆ ಮಾಡುದು ಅಂತ ಗೊತ್ತಾದ್ ಬಿಟ್ರೆ ಅಲ್ಲ ನಂಗೆ ಅದು ಗೊತ್ತಿಲ್ಲ ಮಾಡ್ಲಕ್ ಒಂದೆರಡು ಸಲ ಕಂಡ್ರೆ ಒಂದೆರಡು ಸಲ ಸಾಫ್ ಮಾಡಿ ಕಂಡ್ರೆ ಅದೊಂದು ಹಜಿ ಹಿಡ್ಕೊಂಡ್ರೆ ಸೈ ಅಷ್ಟೇ ಅಲ್ದಾ ಮಾಡ್ಲಕ್ ಮಾಡು ಕೆಡ್ದಿದ್ದೇನಲ್ಲ ಅಲ್ಲ ಏನೇ ಅಜ್ಞ ಹಾಕಿ ಅಂತ ಅಂತ ಇಲ್ಲ ಆದ್ರೆ ಒಂಚೂರು ಕಷ್ಟ ಅಷ್ಟೇ ಒಂದು ನಾಲ್ಕು ಸಲ ನೀವು ಹೇಳ್ದಂಗೆ ಮೂರ್ ಸಲ ಕಂಡ್ರೆ ನಾವು ಮಾಡು ಕಿಡಿಲಕ್ ಮಾಡ್ಲಕ್ ಯಾರು ಮಾಡ್ಲಕ್ ಮಾಡು ಕೆಡ್ದಿದ್ದೇನಲ್ಲ ಏನಲ್ಲ ಈ ಬೆದ್ರ ಒಂದಮನಿ ಬೆದ್ರ ತ್ಯಾಮಿ ಅವೆಲ್ಲ ಒಂದಮನಿ ಬಹು ಉಪಯೋಗಿ ಹೌದು ಅಲ್ದಾ ಎಲ್ಲ ಕೆಲ್ಸಕ್ಕೂ ಬೇಕೇ ಅಲ್ಲ ಬೇಕಪ್ಪ ಎಲ್ಲ ಹುಟ್ಟದ್ರಿಂದ ಸತ್ರು ಬೇಕು ಮತ್ತೆ ಮತ್ತೆ ಈ ಹುಗದ್ನ ತಗದು ವಾಪಸ್ ಕೆಳಗಿಂದ ಇದ್ರ ಮಾಡಿ ಮಾಡ್ಕದ್ನ ಪುನಃ ನಿಲ್ಸಿ ನೀವು ಕತ್ತಲ್ಲ ಅಷ್ಟವರಿಗೆ ಕತ್ತಲ್ಲ ಚಂದ ಚಂದ ಚೀಂಕಲ ಕೈ ಹೆಟ್ಟು ಇದಿರತ್ತಲ್ಲ ಒಂದ್ಸಲ ಹೆಟ್ಟು ಮತ್ತೆ ಅದೊಂದ ಮನೆ ಹೌದು ಜಾಸ್ತಿ ಇದಲ್ಲ ಹೌದು ಚೂಂಪ್ಲ ಹರ್ತಾ ಇರತ್ತೆ ಹೌದು ಹಾ ಹಿಂಗೆ ಅಲ್ಲ ಇದೊಂದು ಆಯ ಹಿಂಗೆ ಬರ್ಕ ಹಾ ಗೋಪ್ರ ಕಾಣಂಗ ಆಯ್ಕೆ ಲಾಸ್ಟಿಗೆ ಇಲ್ಲಿ ಇಷ್ಟು ಹತ್ರ ಹತ್ರ ಬಪ್ಪಕ್ಕೆ ಒಂದು ಒಂದು ಬುಟ್ಟಿ ತರ ಮಾಡುದು ಮಾಡು ಬೀಳಂಗೆ ಅದ ಈ ಕೋಳಿ ಬೀಳಂತ್ರಲ್ಲ ಹೌದು ಅದ್ರಂಗೆ ಬುಟ್ಟಿ ಮಾಡು ಇದು ಸಾಧಾರಣ ಇದು ಮಾಡುತ್ತಲ್ಲ ಎಷ್ಟು ವರ್ಷ ಬರ್ತೀವಿ ಲಾಯ್ಕ್ ಮಾಡಿ ಬೆಚ್ಕೊಂಡ್ರೆ ಲಾಯ್ಕ್ ಮಾಡಿ ಬೆಚ್ಕೊಂಡು ಒಂದು 4-5 ವರ್ಷಕ್ಕೆ ಏನು ತೊಂದ್ರೆ ಇಲ್ಲ ಒಳ್ಳೆ ಈ ಹೊಗಿಗೆ ಈ ಬಪ್ಪು ಜಾಗದಂಗೆ ಇಟ್ಟರೆ ಹಾ ಹೊಗಿ ತಂಗ್ರೆ ಗಟ್ಟಿ ಗಟ್ಟಿ ಇರುತ್ತೆ ಹಾಳತ್ತಿಲ್ಲ ಒಂದ್ಸಲ ಹೊಳಿ ಹಾಕ್ರ ನಾವೀಗ ಎಲ್ಲರೂ ಹೊಳಿ ಹಾಕತ್ತ ತಗೊಂಡು ಹೋಗಿ ಲಾಯ್ಕ್ ಮಾಡಿ ತಗೊಂಡು ಇಟ್ಟರೆ ಸುಮಾರು ವರ್ಷ ಬರ್ತದೆ ತೊಂದ್ರೆ ಇಲ್ಲ ನಾವು ಇಟ್ಕೊಂಡಂಗೆ ಇರುತ್ತೆ ಈ ವಸ್ತುಗಳನ್ನೆಲ್ಲ ಬಿಸಿಲಿ ಹಾಲು ಹಾಕ್ರೆ ಬೇಗ ಮಳಿ ಹಾಕ್ತಲ್ಲ ಪಟ್ ಪಟ ಅಂತ ಮತ್ತೀಗ ನಾವು ಮಳಿ ಹಾಕಿಟ್ರೆ ಎಲ್ಲ ನೆಂದು ಕುಂಬತ್ ಬಿಸಿಲು ಮಾಡಿ ಲಾಯ್ಕ್ ಮಾಡಿ ನಮ್ಮ ಕೆಲಸ ಆದ್ರೆ ಕೂಡಲೇ ನಾವು ತಗೊಂಡು ಜೋಪಾನಾಗಿ ಇಟ್ಟರೆ ಜಾಗ್ರತೆ ಮಾಡಿದ್ರೆ ಸುಮಾರು ವರ್ಷ ಬರ್ತದೆ ಹಂಗೆ ಇದನ್ನೆಲ್ಲ ಹಿಂದಿನ ಯಾವ ರೀತಿಯಾಗಿ ಕಂಡು ಹಿಡಿದಿರ್ ಕಾಣಿ ಹೌದ ಅಲ್ಲ ಮತ್ತೆ ಹೇಳ್ತಾರೆ ಇದೆಲ್ಲ ಅಂದ್ರೆ ವಿದ್ಯಾಭ್ಯಾಸ ಲೈಫ್ ಈಗಳಿನ ನಿಜವಾಗಿ ಕಂಡ್ರೆ ಈಗಳಿನ ಚುರುಕ ಮುಂಚಿನ ಚುರುಕ ಮುಂಚಿನ ಮಂಡಿ ಕಾಣಿ ಅವ್ರಿಗೆ ಯಾವ್ದೇ ಒಂದು ಈಗಳಿನ ಕಂಡ ವಿಜ್ಞಾನ ಇಷ್ಟು ಮುಂದುವರಿಲ್ಲ ಅಂತ ಕಾಲದಂಗೆ ಅವ್ರ ಬುದ್ಧಿಶಕ್ತಿಯನ್ನೆಲ್ಲ ಉಪಯೋಗಿಸಿ ಇದೆಲ್ಲ ಮಾಡಿರ್ ಕಾಣಿ ಈ ತರದೆಲ್ಲ ಮಾಡ್ತಿದ್ದಲ್ಲ ಇವತ್ತು ಹೌದು ನಾವು ಇಷ್ಟು ಕಲ್ತ್ರು ಹಿಂಗಿಂದೆಲ್ಲ ಮಾಡುಕತ್ತ ಅದು ಇವತ್ತು ಮಾಡುದೆಲ್ಲ ಪರಿಸರಕ್ಕೆ ಮಾರಕ ಇರತ್ತೆ ಯಾವ್ದಾದ್ರೂ ಪರಿಸರಕ್ಕೆ ತೊಂದರೆ ಇತ್ತ ಏನು ಇಲ್ಲ ಪ್ಲಾಸ್ಟಿಕ್ ಇಲ್ಲ ಎಂತ ಇಲ್ಲ ಹಾಗೆ ನೈಸರ್ಗಿಕವಾಗಿ ಸಿಕ್ಕುದನ್ನ ಉಪಯೋಗಿಸ್ಕೊಂಡು ಎಷ್ಟು ಚಂದ ಮಾಡಿ ಮಾಡ್ತಾರೆ ಇದೆಲ್ಲ ಒಂದು ನಿಜವಾದ ಕಲೆ ಈ ಇದನ್ನ ಸ್ವಲ್ಪ ದಪ್ಪ ಇದ್ರೆ ಎಲ್ಲ ತುಂಡು ತುಂಡ ಅತ್ತ ಅಂದಳಿ ಅಲ್ಲ ಹೌದು ದಪ್ಪ ಇದ್ರೆ ತುಂಡ ತುಂಡ ಪಟ್ಕಂತ ಚಂದ ಆತಿಲ್ಲ ಚಂದ ಆತಿಲ್ಲ ಹಿಂಗೆ ನೇಕ್ ಬತ್ತಲ್ಲ ಇಷ್ಟು ಕ್ಲೀನ್ ಆಗಿ ನೇಕ್ ಬತ್ತಿಲ್ಲ ನಿಮ್ಮ ಅಜ್ಜ ಮುಂಚಿದ್ರಂಗೆ ಎಂತೆಲ್ಲ ಮಾಡ್ತಿದ್ರ ಅಂದ್ರೆ ಅಡ್ಗಿ ಗೂಳಿ ಗ್ವಾರಿ ಅಂತ ಹೇಳಿ ಅದು ಹಂಗೆ ಇದ್ರಂಗೆ ಎಲ್ಲ ಮಾಡುದು ಅದ್ ನೀವು ಕಲೀಲಿಯಾ
ನಂಗೆ ಗೊತ್ತು ಸರ್, ಕರೆಕ್ಟಾಗಿ ಮಾಡೋಕೆ ಬರ್ತಿಲ್ಲ. ಅದರ ದಾಯಿ ಅಷ್ಟು ಗೊತ್ತಿಲ್ಲ. ಇಲ್ಲ ಇಲ್ಲ, ಅದು ಯಾವ ಕಾಮ್ಕ್ ಇದೆ ನಮ್ಮನೆ ಇರುತ್ತೆ. ಹಾಂ, ಇದೇ ನಮ್ಮನೆ, ಇದೇ ನಮ್ಮನೆ, ಇದೇ ಥರದೇ ಐಕು. ಹೌದು, ಗ್ವಾರಿ. ಹಾಂ, ಗ್ವಾರಿ ಅದು ಎಂತ ಗೊತ್ತಾ, ಒಂದು ಈ ಗೆಂಟುಗಳು ಅಂತಾರಲ್ಲ, ಅಂಥದ್ದೊಂದು ಅಟ್ಟಿ ಮಾಡಿ ಪೂರ ನೇಯುವುದು. ಅದು ಬೀಳಂಗಿಯ ಬೀಳಂಗಿ ಇದ್ರಂಗೆ ನೇಯುವುದು. ಹಾಂ, ಬೀಳಾರು ಹತ್ತು, ಬೀಳಾರು ಹತ್ತು, ಬೀಳಾರು ಹತ್ತು, ಹೆಂಗಾರು ಒಳ್ಳೆಯಿಲ್ಲ ನೇಯುವುದು, ಅದು ಫುಲ್ ನೇಯುವುದು. ಅದು ಮತ್ತೆ ಬೇರೆ ಅಂತ ಇದು ಮಾಡೋಕ್ಕಿಲ್ಲ. ಕೆಲವ್ರದಂತಾರೆ ಹಿಂಗೆ ಚಾಪಿ ಕಣ ಮಾಡ್ತಾರಲ್ಲ. ಹೌದು, ಅದು ಮುಂಡ್ಕ. ಆ ಮುಂಡ್ಕೊಂಡು ಚಾಪಿ ಆಯ್ತಲ್ಲ, ಮತ್ತೆ ಇದ್ರಂಗೆ ಬೇದ್ರಂಗೆ ಅದು ಎಂತಕ್ಕ, ಅದು ಯಾವುದಕ್ಕೂ ನಾನು ಕಂಡಿದ್ದೆ ಕಣಿ. ಅದೇಂತ ಗೊತ್ತಾ, ಈ ಮೀನು ಹಿಡಿತುರಿಗೆ ಮೀನೆಲ್ಲ ಎತ್ತದಂಗೆ ದೊಡ್ಡ ದೊಡ್ಡ ಹೊಂಡ ಮದ್ಗ ಅಂತ ಹೇಳಿ ಎಲ್ಲ ಇರುತ್ತಲ್ಲ, ಅಂತ ಜಾಗದ ಮೀನು ಹುಡುಗಿ ಯಾಪಿ ಹಾಕುದಂದ್ರೆ ಅದೇ ಯಾಪಿ ಅಂತದ್ದು. ಯಾಪಿ ಅಂತ ಈ ಮೊದಲನೇ ಇದಂಗೆ ನೇಯ್ದು, ಇದ್ರಂಗೆ ಇದ್ರಂಗೆ ಅಗ್ಲ ಮಾಡಿ ಗೋರ್ಬಲಿ ಕಣಂಗ. ಹೌದು, ಒಂಥರ ಮಾಡಿ ಅದಕ್ಕೆಲ್ಲ ಗೂಟ ಗೀಟ ಎಲ್ಲ ಹೊಡೆದು ಒಳಗೆ ಹಿಂಗ್ ಮಾಡಿ ನೆಗ್ಗುದದ. ಹಾ, ನೆಗ್ಗುದಲ್ಲ, ಹಿಂಗ್ ಮಾಡಿ ಈ ತರ ತಟ್ಟಿ ಮಾಡಿ ಹಿಂಗ್ ಹಾಕಿಡ್ತರು. ಈ ಒಲಿ ಮೀನ್ ಬಂದಾಗ ಮೀನ್ ಹಾರುದ ಮೇಲೆ ಆ ಟೈಪ್ ಮೀನ್ ಹಾರಿ ಯಾವ್ದು ಬರ್ತವೆ, ಮೀನ್ ಹಾರದ ಅದಕ್ಕೆಂತ ಹೋಗ್ತಾರೆ ರೌಂಡ್ ಹಿಂಗ್ ಕೊಡ್ತಾರೆ, ಮತ್ತೆ ಹೊರಗೆ ಹೋಯ್ದಂಗೆ ಅದ್ರೊಳಗೆ ಹೋಗ್ತದೆ ಸೀದಾ ಅದ್ರೊಳಗೆ ಇರುತ್ತೆ ಮೀನ್. ಅದಕ್ಕೆಂತ ಅಂದ ಅದಕ್ಕಿದು ಎಂತ ಯಾಪಿ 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 ಅಂತ ಹೇಳುದು. ಅದು ವಾಂಟಂಗೆ ಇದ್ದಂಗೆ ಬೇದ್ರಂಗೆ ಯಾವ್ದಂಗದ ಮಾಡ್ತಾರೆ ಅದೆಲ್ಲ. ಈಗ ಇಲ್ಲ ಕಂತಲ್ಲ, ಈಗ ಇಲ್ಲ, ಯಾಕಂದ್ರೆ ಈಗ ಎಲ್ಲ ಕೊಬ್ಬಳು ಬಲಿ ಬರ್ತಲ್ಲ ಬಂತಲ್ಲ. ಆ ಕೊಬ್ಬಳು ಬಲಿ ಹಾಕಿ ಒಂದು ಇಂತಿಷ್ಟೇ ಉದ್ದ ಬೇಕಂತ ಹೇಳಿ ಕೊಬ್ಬಳು ಬಲಿ ಎಲ್ಲ ಒಂದು ಅಂಜದಿರುತ್ತಲ್ಲ. ಹೌದು, ಅವ್ರಿಗೆ ಬೇಕಪ್ಪ ಅಷ್ಟೇ ತತ್ತು ಸುಲಭ ಅಲ್ಲ. ಹೌದು ಹೌದು, ಈ ನಮಗೆ ಕಷ್ಟ ಇಲ್ಲ, ಕಷ್ಟ ಇಲ್ಲ, ನೀವು ಬೇಡಲ್ಲ ಅಂಥದ್ನೆಲ್ಲ ಹಾಕಿ ಮೀನೆಲ್ಲ ಹಿಡಿತು. ಏನಾದ್ರು ಮುಟ್ಟು ಮುಟ್ಟ ಆತ ಹೋಯ್ಕಲ್ದ? ಹಾಂ, ಇನ್ನು ಮುಟ್ಟ ಮುಟ್ಟ ಆತ ಹೋಯ್ತು. ಹಾಂ, ಬಾಯಿ ಸೊಪೂರ ಬರ್ತು, ಸ್ವಲ್ಪ ಸೊಪೂರ ಆಯ್ತು. ಹಾಂ, ತಲೆ ಹೊರಗಟ್ಟಿ ನಮಗೆ ಚುಂಪಳ ಕಣ. ಹಾಂ, ಸಾಧಾರಣ ನೀವು ಒಂದು ಎಷ್ಟು ವರ್ಷ ಎಪ್ಸರಿ ಕಲ್ತೀರಿ ಇದು? ನಾವೊಂದು 8-9 ವರ್ಷ ಇಪ್ಪಂಗೆ. ಆವಾಗೆಲ್ಲ ಹಾಂ, ಆವಾಗೆಲ್ಲ ಈ ಗಂಟಿ ಮೆಸುದಲ್ಲ. ಹಾಂ, ಗಂಟಿ ಮೆಸ್ಕೊಪಂಗಿಲ್ಲ ಎಲ್ಲ ತಯಾರು ಮಾಡ್ಕೋಲ್ಲ, ಗುಡ್ಡಿ ಮೇಲೆಲ್ಲ ಬೀಳಲ್ಲ ಇರ್ತಲ್ಲ, ಇಲ್ಲೆಲ್ಲ ಮುಂಚೆ ಎಲ್ಲ ಹಾಡಿ ಗುಡ್ಡಿ ಇಲ್ಲೆಲ್ಲ ಮನೆ ಬಂದಿಲ್ಲಲ್ಲ. ಬರೀ ಹಾಡಿತ್ತಲ್ಲ, ಅವಾಗೆಲ್ಲ ಒಂದು ಆಟ ಅಲ್ಲ, ಅಲ್ಲೇ ಮಾಡ್ಕೊಂತ ಒಂದರ ಆಟ ಇದ್ದಂಗೆ ಅಷ್ಟೇ. ಮತ್ತೆ ಅದು ಉಪಯೋಗ ಬರ್ತ ಅಂತ ಹೇಳಿ ಯಾರಿಗೂ ನಮ್ಗೆ ಗೊತ್ತಿಲ್ಲ, ಹತ್ತನ್ ಗೊತ್ತಿರಲ್ಲ ಕಳುಕು ಅತಿ ಐತೆ. ಅದೇ ಗಂಟಿ ಹಿಂಡಿ ಹೋದಾಗ ಒಂದು ಟೈಮ್ ಪಾಸ್, ಅವಾಗೆಲ್ಲ ನಾವು ಗಂಟಿ ಮೇಯ್ತಿತ್ತು ಸಣ್ಣ ಗಂಟಿ ಹಿಂಡಂಗೆ ಆಗಲಿಕ್ಕೆಲ್ಲ ಮಸ್ತು ಕಲ್ತಾರ ಇದ್ರ ಕಂತಲ್ಲ. ಈ ಗಂಟಿ ಮೇಯ್ಸೋದೆಲ್ಲ ಕಮ್ಮಿ ಆದವಾದವು ಹಿಂಗಿದ್ದು ಕಮ್ಮಿ ಆಯ್ತು ಅಂತ ಹೇಳಲಾಗ್ತದೆ. ಅದೇ ಅದೇ, ಆಗಲಿಕ್ಕೆ ಅಲ್ಲೂ ಎಲ್ಲ ಕಲಿತೆ ಇರ್ತಿದ್ರಲ್ಲ ನಾವು, ಒಬ್ರು ಗೊತ್ತಿದ್ದೀನಿ ಒಬ್ರು ಹೇಳ್ತಿದ್ದೀರ. ಹೌದೇ, ಮೂರ್ನಾಲ್ಕು ಜನ ಲೆಕ್ಸರಿ ಕಲ್ಲುಕಾತೀತಲ್ಲ. ಹಾಂ, ಅಂದ್ರೆ ಗಂಟಿ ಮೇಯ್ಸೋದಿಲ್ಲ ಇಲ್ಲ ಹಂಗಪ್ಪ, ಇದೆಲ್ಲ ಕೈದೆ ಕೈದೆ ಇದ್ರ ಈ ಬೀಳಲ್ಲೂ ಹೆಡ್ಗೆ ಮಾಡುದು ಗೊಬ್ಬರ ಅವರು ಹೆಡ್ಗೆ ಮಾಡುದು ಇದೇ ಬೀಳಲ್ಲಿ. ಇದ್ರಾಗೆ ಗೆಂಟು ಬೀಳ, ಅದು ಗೊಬ್ಬರ ಮಾಡ್ತಾರ, ಗೊಬ್ಬರ ಎಲ್ಲ ತೆಗಿತಾರ ಹೊಟ್ಟಿದ. ಹೌದು, ನಿಮ್ದ ಆ ಬದಿಗೆಲ್ಲ ಹೆಂಗ್ ಹೋಗುತ್ತೆ? ಹೌದು, ಇದ್ರಂಗೆ ಮಾಡುದು ಬೀಳಂಗೆ ಮಾಡುದ. ಅದೇ ಕರ್ಬೀಳ ಅವೆಲ್ಲ ಅದು ಅದೆಲ್ಲ ಹಾಕುದಿಲ್ಲ, ಇದ್ರಂಗೆ ಮಾಡುದೇ ಇಲ್ಲಿ ಪೂರ ಗೊಬ್ಬರ ಹೆಡ್ಗೆ ಮಾಡುದು ಪೂರ ಇದ್ರಾಗೆ ಅದೇ ಬೀಳಲೆ. ಇದೇ ಬೀಳಗೆ ಅದೇ ಬೀಳಲೆ, ಇವೆಲ್ಲ ಹಾಡಿ ಗುಡ್ಡೆ ಇರುತ್ತೆ ಇಲ್ಲೆಲ್ಲ ಬೇಕಾದಷ್ಟು ಇರುತ್ತೆ ಎಲ್ಲರು ಮಾತ್ರ. ಅದೆಲ್ಲರು ಹೆಚ್ಚಿನವರೆಲ್ಲ ಮಾತ್ರ, ಈಗ ಅಂದ್ರೆ ಗೊಬ್ಬರ ಅವ್ರಕ್ಕೆ ಈಗ ಒಂದನ ಇರಲಿ ಏನು ಗೊಬ್ಬರ ತಗೋಬೇಕಲ್ಲ. ನೀವು ಮಾಡ್ತೀರಾ? ನಾನು ಅತ್ಲ ಎಲ್ಲ ಮಾಡಿದೆ ಒಂದು, ನಮ್ಮ ಗೊಬ್ಬರ ತಗೋಕೆಲ್ಲ ಬೇಕಲ್ಲ ಮಾಡ್ತಾನೆ. ಅದೊಂಚೂರು ಕಷ್ಟ ಇತ್ತು ಮಾತ್ರ ಕೊಲು ಅಲ್ಲ, ಕಷ್ಟ ಅಂತ ಹೇಳ್ರೆ ಅದ್ರ ಬುಡ ಹಾಕುವಂಗೆಲ್ಲ ಒಂಚೂರು ಕಷ್ಟ, ಕಾಲು ಹಾಕುದೇ ಕಷ್ಟ. ಅದ ಕಾಲು ಹಾಕಿ ಒಂದು ಅಟ್ಟಿ ಎಲ್ಲ ಹಾಕಿ ಒಂದು ಅಟ್ಟಿ ತಿರ್ಸರ ಮೇಲೆ ತೊಂದ್ರೆ, ತಿರ್ಸರ ಮೇಲೆ ಅಡ್ಡಿಲ್ಲ ಹಿಂಗೆ ಹೆಣ್ಕಂತ ಬರಲ್ಲ ಕಡೆಗೆ ಬೈರ್ಲ, ಬುಡ ಹಾಕಿ ಅದೊಂದು ಬುಡ ಹಾಕುದೇ ಕಷ್ಟ. ಅದ್ರದ್ದು ಅದೊಂಚೂರು ಕಷ್ಟ. ಬೀಳಂಗೆ ಎಷ್ಟು ಜಾತಿ ಇದ್ದು? ಇದೀಗ ಬೀಳಂಗೆ ಗಂಟು ಬೀಳು, ಕೋಳಿ ಬೀಳು, ನ್ಯಾಗಾಳ ಬೀಳು, ಇನ್ನೂ ಒಂಥರದ ಮುಳ್ಳು ಬೀಳು ಅಂತ ಹೇಳಿ ಒಂದು ಇರುತ್ತೆ. ಮತ್ತೆ ಅವೆಲ್ಲ ಉಪಯೋಗ ಉಪಯೋಗ ಇತ್ತಪ್ಪ ಹೆಡ್ಗೆ ಎಲ್ಲ ಮಾಡ್ತಾರೆ ಅದರಲ್ಲೂ ಅಲ್ದಾ. ಈ ಕೋಳಿ ಗೂಡಿಗೆ ಕೋಳಿ ಕೊಂಚಿ ಹಾಕೋಕೆ ಹೆಡ್ಗೆ ಮಾಡ್ತಾರೆ ಅದರಿಂದ ಮಾತ್ರ. ಈ ಸುತ್ತು ಬಪ್ಪದಲ್ಲಿ ಯಾವುದರು ಈ ಗೆರ್ಸಿ ಮಾಡುದು ಅಂತೇಳಿ, ಈ ಗೆರ್ಸಿ ಮಾಡುದೇ ಬೀಳೋದು ಬೇರೆ, ಅದೇ ಎಂತ ಬೀಳು. ಈಗೆಲ್ಲ ಅಂದ್ರೆ ಈ ತ್ಯಾಮಿ ಬೆದ್ರು ಯಾವ್ದ್ರ ಬೇಕಾದ್ರು ಗೆರ್ಸಿ ಮಾಡ್ತಾರೆ, ಮೊದ್ಲು ಹಂಗಲ್ಲ. ಅದು ಇದು ಕುಸುಮ, ಕುಸುಮ ನೆಟ್ಟಿನ ಗೆರ್ಸಿ ಮಾಡುದಾರೆ. ಅದ್ರಂಗೆ ಇದು ಹಾಕುದಿಲ್ಲ, ಬೆದ್ರೆ ಹಾಕ್ತಾರಲ್ಲ ಅದಕ್ಕೆ. ಇಲ್ಲ ಇಲ್ಲ ಇಲ್ಲ, ಈಗೆಲ್ಲ ಮಾಡುದು ಬೆದ್ರಂಗೆ ಮುಂಚೆ ಹಂಗಲ್ಲ, ಕುಸುಮದ ಅಟ್ಟಿ ಅಂತ ಹೇಳಿ. ಹೌದು, ಅದು ಹೆಂಗಿರ್ತದೆ? ಅದು ಹೆಂಗೆ ಒಂದು ಅದನ್ನ ಹೂ ಬರ್ತ ಬೀಳ್ತಾರೇ ಅದು, ಅದನ್ನ ಹಿಂಗೆ ಎಲ್ಲ ನೇಯ್ದು.
ಅಂದ್ರೆ ಅದು ಸಿಕ್ಕಾಣಕ ಅಥವಾ ಬರೀ ಬೀಳ ಹಿಂಗೆ ಸಿಗ್ಲಿಕ್ಕೆ ಅದು ದಪ್ಪ ಇರುತ್ತ ಬೀಳ ಹೌದು ಒಂದಿಷ್ಟು ತ್ವರ ಇರುತ್ತೆ ಓಹೋ ಹೊಲ್ದಂಗೆಲ್ಲ ಇರುತ್ತೆ ನಮ್ದಿಲ್ಲೆಲ್ಲ ಇತ್ತು ಹೌದಾ ಹ್ಮ್ ನಾವೆಲ್ಲ ಕಂಡದ್ ಬರೀ ಬೆದ್ರಿದ್ ಮಾತ್ರ ವಗೆ ಮೀನ್ ಅಂತ ಹೇಳ ದೊಡ್ಡ ಗೂಳಿ ಬೇಕಾಗ್ತದೆ ದೊಡ್ಡ ಒಳಗೆ ಅದಕ್ಕೆಲ್ಲ ತುಂಬಾ ಸುಮಾರು ಕೆಲಸ ಇರುತ್ತೆ ಅಷ್ಟೇ ಕೆಲಸ ಇತ್ತು ಕೊಟ್ಟ ಹಾಕುದು ಒಂದಿವಸ ಒಂದೆಡಿಸಿ ಕೆಲಸ ಬಳಿ ಕೊಟ್ಟ ಹಾಕಿ ಮರ ಗಿರ ಒಟ್ಟು ಮಾಡಿ ಕಲ್ಲು ಗಿಲ್ ಒಟ್ಟು ಮಾಡಿ ಅವ್ರಕ್ಕೆಲ್ಲ ಬೇಸಾಕಿಗೆ ಹಾಕ್ದಾರ ಕಲ್ಲು ಹೇರ್ಕ ಎಂತ ಈ ಗೂಳಿ ಎಸ್ಡಿಗೆ ಹಾಕುದಾರೆ ಕಲ್ಲು ಹೇರ್ ಕಲ್ಲು ಹೇರ್ಕಲ್ಲ ಈ ಮೀನ್ ಹಿಡುವಂಗ ಹಾಕ್ತಾರಲ್ಲ ಬಗೆ ಮೀನ್ ಹಿಡುಕಲ್ಲ ಕೊಟ್ಟು ಮಾಡಿ ಹೋಳಿಗೆಲ್ಲ ಅದಕ್ಕೆಲ್ಲ ಎಂತ ಮಾಡ್ತಾರೆ ಕಲ್ಲು ಗಿಲ್ ಅಂತ ಹೇಳುದಿಲ್ಲ ಅದಕ್ಕೆಲ್ಲ ಮರ ಗಿರೆಲ್ಲ ಕೊಟ್ಟು ಮಾಡಿ ಅಲ್ಲಿಗೆಲ್ಲ ಪೋಲ್ಸ್ ಎಲ್ಲ ಮಾಡಿ ಎಲ್ಲ ಕೊಟ್ಟು ಅದಕ್ಕೆ ಸೊರ್ಕಿ ಥರ ಮಾಡ್ತಾರೆ ಸೊರ್ಕಿ ಅಂದರೆ ಎಲ್ಲ ಬೂಟ ಹೋಗುದು ಇಡೀ ಹೊಳಿಗೆ ಹೌದು ಸೊರ್ಕಿ ಥರ ಮಾಡಿ ಅದು ನಮ್ದು ಎಷ್ಟು ಗೂಳಿ ಹಾಕ್ತಾರಪ್ಪ ಎಷ್ಟು ಜಾಗ ಎಲ್ಲಿತ್ತು ಮೀನು ಹೆಂಗೆ ಬತ್ತು ಅಂತ ಕೊಂಡ್ತಾರೆ ಒಂದು ನಂಜರಿ ಇರುತ್ತಲ್ಲ ಅವರಿಗೆ ಅಂತ ಜಾಗ ಕೊಂಡು ಸೊರ್ಕಿ ಮಾಡೋದು ಅದು ಸೊರ್ಕಿ ಸೊರ್ಕಿ ಅಂದರೆ ಹೊಳೆಂಗೆ ಒಂದು ಬದಿಗೆ ಬದಿಗೆ ಅಂತಲ್ಲ ಈಗ ನೀರು ಇವತ್ತಲ್ಲ ಈಗ ತುಂಬ ನೀರು ಬಂದರೂ ಕೂಡ ಬೋಗಮ ಹತ್ತದ ಈಗ ಅದ ನೀರು ನಮ್ಗೆ ಒಂದು ಎರಡು ಮೂರು ಸಹ ಮೀನು ಅಂದ್ರೆ ಬಗೆ ಮೀನು ಅಂದ್ರೆ ಎಷ್ಟು ಒಂದು ಎರಡು ಮೂರು ದಿನ ಬಾಕು ಅಷ್ಟೇ ಅಷ್ಟೇ ಅಲ್ಲ ಮಳೆ ಬಂದಾಗ ಒಂದು ಎರಡು ಮೂರು ಸಹ ಬರುತ್ತೆ ಆಮೇಲೆ ಕೈದತ್ತಲ್ಲ ಹೌದು ಈ ಗೂಳಿ ಎಷ್ಟು ಜಾಗ ಬೇಕು ಕಂಡು ಅವ್ರ ಸರ್ಕಿ ಮಾಡುವಲ್ಲಿ ಕಂಡಿರ್ತಕ್ಕೆ ಆ ಕಂಡು ಎಲ್ಲೆಲ್ಲಿ ಇಟ್ಟು ಎಷ್ಟು ಗೂಳಿ ಹಾಕ್ತಾರಪ್ಪ ನೀವು ಒಂದು ಎರಡು ಮೂರು ಅಂತ ಹೇಳಿ ಅದಕ್ಕೆಲ್ಲ ಕಂಡು ಇಟ್ಕೊಂತಾರೆ ಆ ಕಂಡ ಅದನ್ನ ಎಂತ ಗೊತ್ತ ನೀರು ಕೆಳಗಿಂದ ಮೇಲೆ ಹಪ್ಪ ನೀರು ಇರುತ್ತಲ್ಲ ಹೌದು ಈಗ ನೀರು ಹಿಂಗೆ ಹರಿತಿಪ್ಪ ಅತ್ಲ ಬಾಯಿ ಮಾಡಿ ಹಾಕ್ತಾರೆ ನೀವು ಈ ಕೆಳಗಿಂದ ಮೇಲ್ಮುಖ ಹತ್ತು ಹೌದು ಈ ವಗೆ ಮೀನ ಅಂದ್ಕೊಳ್ಳಿ ಮೇಲೆ ಹತ್ತುದಲ್ಲ ಹತ್ತುದಲ್ಲ ಆ ಟೈಪ್ ಈ ತೋಡಿಂದ ನೀರು ಸೇರ್ಜಿ ಆಗದಲ್ಲಿ ಹಂಗಲ್ಲ ಅದೆಲ್ಲ ಒಂದೇ ಮನಸ್ಸಿ ತಿಂಬುದಂತ ಹೇಳಲ್ಲ ಒಂದು ಅರ್ಥ ಹೊಗೆ ಮೀನು ಹಿಡಿದು ಚಟ ಗಿರಾದ ಹೆಚ್ಚಿನವರಿಗೆಲ್ಲ ಇತ್ತಿಲ್ಲ ಹೊಗೆ ಮೀನು ಗಿರ ಅಷ್ಟೇ ಮತ್ತೆ ಸಿಕ್ಕತ್ತೆ ಅಂತಲ್ಲ ಕೆಲವರಿಗೆಲ್ಲ ಹಿಡಿದು ಗಾಳ ಹಾಕು ಗಿರ ಗಾಳ ಹಾಕು ಸುಮ್ಮನೆ ಬೆಳಗಿನ ಸಾಯಂಕಾಲ ಅವ್ರಿಗೆ ಕೂಕೊಂಡು ಬದಿ ಎದ್ದು ಬರ್ತಾರಲ್ಲ ಆ ಟೈಪ್ ಈ ತಲೆಯೆಲ್ಲ ಸ್ವಲ್ಪ ಚೂಪ್ ಮಾಡಿ ಇಟ್ಕೊಳ್ಳಿ ನೆನಿಕೊಳ್ಳೆಲ್ಲ ಮಾಡುತ್ತಲ್ಲ ಆ ಟೈಪ್ ಅದ್ರೊಳಗೆ ಹೆಸರು ನಾವು ಗೂಳಿ ಹಾಕುವಾಗ ಮಾಡತ್ತಲ್ಲ ಒಳಗ್ ಹೋದ್ರ ಮೇಲೆ ಮತ್ತೆ ವಾಪಸ್ ಬಕ್ಕಾಗ ಅಂತ ಚೂಪ್ ಮಾಡ್ಕೊಂಡು ಇಂಜಿನಿಯರು ಎಷ್ಟು ಬುದ್ಧಿವಂತರ ಅಂದ್ರೆ ಕಣ ಇದನ್ನೆಲ್ಲ ಅವ್ರ ಅಲ್ಲ ಹೆಂಗ ಅಂದಾಜ್ ಮಾಡ್ಕೊಂಡಿರ ಹಿಂಗ ಮಾಡ್ರಿ ಹಿಂಗ ಆತ್ ಅಂತ ಹೇಳಿ ಎಲ್ಲ ಗೊತ್ತಿದ್ ಕಣಿ ಅಲ್ಲ ಮತ್ತು ವಾಪಸ್ ಬಪ್ಪುಕಿಲ್ಲ ಹಂಬ್ಲ ಹಂಬ್ಲ ನಂಬಕ್ಕಿನ ಹಳಿ ಹಂಬ್ಲ
ತಲೆಗೆ ಎಷ್ಟು ಬೇಕೋ ಅಷ್ಟು ನಾವು ಅಷ್ಟು ಅಷ್ಟೇ ಲಡ್ ಮಾಡು ಎಂತ ಟಪ್ಪಿ ಅಂದ ಇದಕ್ಕ ಸಿಬ್ಲ ಸಿಬ್ಲ ಹಾ ತಲೆ ಹಾಕೋಕೆ ಏನವ ಬಾಗತ್ತಲ್ಲ ಅದೇ ನಮ್ಮ ಸಿಬ್ಲ ಅದೇ ತರ ಬೆದ್ರೆ ಎಷ್ಟು ಕೆಲಸ ಇತ್ತು ಅಷ್ಟು ಬೀಳಿದ ಕೆಲಸ ಇತ್ತು ಬೇಕೇ ಇಲ್ದಿರ ಆತಿಲ್ಲ ಹಂಗಾಗಿ ಹೆಚ್ಚಿಗೆ ಗೂಳಿ ಮಾಡೋರು ಎಲ್ಲರಿಗೂ ಸಿಬ್ಲು ಮಾಡ್ಕೋ ಬರ ಬೇಕೆ ಸಿಬ್ಲು ಇಲ್ದಿರ ಆತಿಲ್ಲ ಆತಿಲ್ಲ ಹಾಯ್, ಇವತ್ತಿನ ನಮ್ಮ ಕಾರ್ಯಕ್ರಮದ ಪ್ರಶ್ನೆ ಏನು ಕೇಳಿದ್ರೆ ಸಾಪ್ ಮಾಡಿ ಕೇಳಿ ಗಮ್ಚನ್ ಅಥವಾ ಗಮ್ಚನ್ ಇದ್ರ ಅರ್ಥ ಎಂತಂದೇಳಿ ನೀವು ನಮಗೆ ನಮ್ಮ ವಾಟ್ಸಪ್ ಸಂಖ್ಯೆ ಇತ್ಕೊಂಡು ವಾಟ್ಸಪ್ ಸಂಖ್ಯೆ ಕಳಿಸಿಕೊಡಕ್ಕೆ. ಹಾಗೆ ಇನ್ನೊಂದು ಎಂತ ಕೇಳೋದಿದ್ರೆ ನೀವು ವಾಟ್ಸಪ್ ಸಂಖ್ಯೆ ಕಳಿಸ್ಕೊದ್ ಅಂದ್ರೆ ನಾಳೆ ಬಯಸರಿ ಅಂದ್ರೆ ಐತಿರ ಬಯಸರಿ 6 ಗಂಟೆ ಒಳಗೆ ನಮ್ಮ ವಾಟ್ಸಪ್ ಸಂಖ್ಯೆ ಕಳಿಸಿಬಿಡಿ. ನಾವು ಬರೋ ಶನಿವಾರದೊಳಗೆ ನಿಮ್ಗೆ ಉತ್ತರ ಕಂಡು ನಿಮ್ಮ ಉತ್ತರ ಸರಿಯಾದಿದ್ರೆ ಮುಂದಿನ ಸಂಚಿಕೆ ನಿಮ್ಮ ಹೆಸರು ಮತ್ತು ಫೋಟೋ ಹಾಕಿರ್ತೋ. ಹಾಗೆ ಇನ್ನೊಂದು ಎಂತ ಅಂದು ಹೇಳಿದ್ರೆ ನೀವು ಉತ್ತರ ಕಳಿಸ್ತೀರಲ್ಲ, ತಪ್ಪೇ ಆಗಲಿ ಸರಿಯಾಗಲಿ ಉತ್ತರ ಕಳಿಸೋ ಸುರಿಗೆ ದಯವಿಟ್ಟು ನಿಮ್ಮ ಹೆಸರು ಮತ್ತು ಫೋಟೋವನ್ನು ನಮಗೆ ಕಳಿಸಿ ಉತ್ತರ ಕಳಿಸಿ. ಸರಿ ಉತ್ತರ ಆದಿದ್ರೆ ನಾವು ನಿಮ್ಮ ಫೋಟೋವನ್ನು ತಕೊಂಡು ಮುಂದಿನ ಸಂಚಿಕೆ ಹಂಗೆ ಹಾಕಿರುತ್ತೆ. ಮತ್ತು ಒಂದೊಂದು ಸಲ ಎಂತ ಅಂತಂದರೆ ನೀವು ಉತ್ತರ ಕಳಿಸಿದ್ರು ನಿಮ್ಮ ಉತ್ತರ ಸರಿಯಾದಿದ್ರು ನಮಗೆ ಫೋಟೋ ಹಾಕೋಕ್ಕೆಲ್ಲರೂ ತಪ್ಪಿ ಹೋದಿದ್ರೆ ದಯವಿಟ್ಟು ಕ್ಷಮೆ ಇರಲಿ, ಅದಕ್ಕೆ ಬೇಜಾರು ಮಾಡ್ಕೊಳ್ಬೇಡಿ. ನಾವೆಲ್ಲರೂ ನಿಮ್ಮ ಫೋಟೋ ಹಾಕದಿದ್ರೆ ನಮ್ಮ ದಯವಿಟ್ಟು ತಿಳಿಸಿ ಮುಂದಿನ ಸಂಚಿಕೆ ನಿಮಗೆ ನಿಮ್ಮ ಫೋಟೋವನ್ನು ನಾವು ಪುನಃ ಹಾಕುತ್ತೆ. ನಮ್ಮಿಂದ ತಪ್ಪಾರ ದಯವಿಟ್ಟು ಕ್ಷಮೆ ಇರಲಿ. ಹಾಯ್, ನಿನ್ನೆ ಅಂದರೆ ಶುಕ್ರವಾರ ದಿವಸ ಶ್ರೀ ಬ್ರಾಹ್ಮಿ ಕ್ರಿಯೇಷನ್ಸ್ ಯೂಟ್ಯೂಬ್ ಚಾನಲ್ಗೆ ಒಂದೊಳ್ಳೆ ಕುಂದಪ್ರ ಕನ್ನಡ ಕಿರುಚಿತ್ರ ಬಿಡುಗಡೆ ಆಯಿತು. ಅಷ್ಟು ಸಾಪಿತ್ತು ಕಿರುಚಿತ್ರ ಏನು ಭಾರಿ ಹೊತ್ತಿದ್ದಲ್ಲ, ಯಾರು ಕಂಡ್ರು ಮನಸ್ಸಿಗೆ ಭಾರಿ ಖುಷಿ ಆತ. ಅದು ಕಿರುಚಿತ್ರದ ಹೊಸರು ಏನು ಕೇಳಿದ್ರೆ ತೆಂಕ್ ಲೈನ್ ದೇವ್ರು ಅಂದಾಳಿ. ಮುಗ್ಧತೆಯ ಪ್ರತಿಬಿಂಬ ಎಷ್ಟು ಸಾಪಿತ್ತಲ್ದ ಹೊಸರೇ ಕೇಳಿ ತೆಂಕ್ ಲೈನ್ ದೇವ್ರು ಮುಗ್ಧತೆಯ ಪ್ರತಿಬಿಂಬ. ನಮಗೆ ಕುಂದಾಪುರ ಭಾಗದವರಿಗೆಲ್ಲ ಜಾಸ್ತಿ ಗೊತ್ತಿತ್ತು, ನಾವೆಲ್ಲ ಹೆಚ್ಚಾಸರು ಹಾಗೆ ತೆಂಕ್ ಲೈನ್ ದೇವ್ರು ಮೂಡ್ ಲೈನ್ ದೇವ್ರು ಹಾಗಿಂದೆಲ್ಲ ಹೇಳೋದಲ್ದೆ ತೆಂಕ್ ಲೈನ್ ದೇವ್ರ ಅಂದ್ರೆ ಗತಿ ನಿಮಗೆಲ್ಲ ಗೊತ್ತಾಗ್ತ ಆ ಕಿರುಚಿತ್ರವೇ ಕಾಣಿ ಏನಂದಳಿ ಹೇಳಿ ನಿಮ್ಗೆ ಆಗಲಿ ಪೂರ ಗೊತ್ತಾಗ್ತ. ಇದರ ಚಿತ್ರಕಥೆ ಮತ್ತು ನಿರ್ದೇಶನ ಯಾರದ್ದು ಕೇಳಿದ್ರೆ ಅತಿ ಹೆಚ್ಚು ಕಲಾತ್ಮಕ ಕಿರುಚಿತ್ರಗಳನ್ನು ರಚನೆ ಹಾಗೆ ನಿರ್ದೇಶನ ಮತ್ತು ಚಿತ್ರಕಥೆ ಎಲ್ಲ ಮಾಡಿದಂತಹ ರಾಘವೇಂದ್ರ ಶಿರಿಯರವರದ್ದು. ಇದನ್ನು ಹಾಗೆ ಭಾರಿ ಅದ್ಭುತವಾಗಿ ಮಾಡಿರೋ ರಾಘವೇಂದ್ರ ಶಿರಿಯರವರು, ಭಾರಿ ಲೈಕ್ ಇತ್ತು. ಹಾಗೆ ಇದಕ್ಕೆ ಕತೆ ಕೊಟ್ಟವ್ರು ಯಾರು ಕೇಳಿದ್ರೆ ಗಣೇಶ್ ಎಂ ರಾವ್ ಬಾರ್ಕೂರ್ ಅವರು. ಛಾಯಾಗ್ರಹಣ ನಮ್ಮ ಕಲಾಚಿಗರು ಸುಮಂತ್ ಭಟ್ ಅವರು ಛಾಯಾಗ್ರಹಣ ಮಾಡಿರ. ಹಾಗೆ ಇದರದ್ದು ಸಂಕಲನ ಮತ್ತು ಧ್ವನಿಗ್ರಹಣ ಯಾರು ಕೇಳಿದ್ರೆ ಸುಜಿತ್ ಮಂದಾರ್ತಿ ಅವರು. ಇದರ ಸಂಭಾಷಣೆ ಯಾರು ಮಾಡೋದು ಕೇಳಿದ್ರೆ ನಮ್ಮ ನರೇಂದ್ರ ಕುಮಾರ್ ಕೋಟ ನರೇಂದ್ರ ಸರ್ ಅವರು ಸಂಭಾಷಣೆ ಬರೆದಿರ. ನಿರ್ಮಾಣಕ್ಕೆ ಸಹಕಾರ ಮಾಡಿದ್ದಾರೆ ಯಾರು ಕೇಳಿದ್ರೆ ಶಂಕರ್ ಬೈಂದೂರು ಮತ್ತು ಶ್ರೀಮತಿ ವೀಣಾ ಬಿ ಆರ್ ರಾವ್ ಬಾರ್ಕೂರ್ ಇವರು. ಹಾಗೆ ಕಲಾವಿದರು ನಮ್ಮ ಮಜಾ ಭಾರತ ಖ್ಯಾತಿಯ ಮಲ್ಲಿಕಾ ಕುಲಾಲ್ ಹೆಸ್ಕೂತ್ರಿದ್ರೆ ಒಂದು ಮುಖ್ಯ ಭೂಮಿಕೆ ಹೆಂಗೆ ಅಭಿನಯ ಮಾಡಿರೋ ಅಷ್ಟು ಸಾಪ್ ಮಾಡಿರೋ ಅಷ್ಟು ಮನೋಜ್ಞ ಅಭಿನಯ ಮಾಡಿರ. ಹಾಗೆ ಮತ್ತು ಉಳಿದಾರೆ ನರೇಂದ್ರ ಕುಮಾರ್ ಕೋಟ ಅವರು ಅಭಿನಯ ಮಾಡಿರ, ಮಹಾಬಲ ಕೆ ಅವರಿದ್ರು, ಶಂಕರ್ ಬೈಂದೂರ್, ರೋಹನ್ ಗಿಳಿಯರ್, ಎಂ ಗಣೇಶ್ ರಾವ್ ಬಾರ್ಕೂರ್, ರಾಜೇಶ್ ಕೆ ವಿ, ವೀಣಾ ಕುಮಾರಿ ಎನ್, ಹಾಗೆ ಇನ್ನೂ ಕೆಲವರು ಕಲಾವಿದರೆಲ್ಲ ಇದ್ದೀರ. ಅದ್ಭುತವಾದ ಇದೊಂದು ಕಿರುಚಿತ್ರ, ನೀವೆಲ್ಲ ಹೊಂಬಲು ಬಿಡದೆ ಈಗಲೇ ಕಾಣಿ. ಶ್ರೀ ಬ್ರಾಹ್ಮಿ ಕ್ರಿಯೇಷನ್ಸ್ ಯೂಟ್ಯೂಬ್ ಚಾನಲ್ ಹಂಗಿತ್ತು, ಎಲ್ಲರೂ ಕಾಣಿ. ಹಾಗೆ ಅವರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅವರಿಗೆ ಸಹಕಾರವನ್ನು ಕೊಡಿ ಅಂತ ಅಳಿಕೆ ಅಂತ ಇದ್ದೀವಿ.